ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗೇ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯದ್ದನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ ಸ್ಕಿನ್ ಅಲರ್ಜಿ ಅಂತಾರೆ, ಚರ್ಮದ ಅಲರ್ಜಿಗೆ ಚರ್ಮರೋಗ ಅಂತಾರಲ್ಲ, ಚರ್ಮರೋಗ ಅಥವಾ ಹುಳುಕಡ್ಡಿ ವ್ಯಧಿಕರಣ ಏನ್ರಿ ಈ ಥರದ್ದು ಚರ್ಮರೋಗ ಅಕ್ಕ ಇಸುಬು ಅಂತಾರೆ, ರಿಂಗ್ವರ್ಮು ಎಕ್ಜಿಮಾ ಹುಳುಕಡ್ಡಿ ಗಜಕರ್ಣ ಅಂತಾರೆ, ಇವೆಲ್ಲ ಹಾಕವು ಇಸುಬು ಎಕ್ಜಿಮಾ ಅಂದ್ರೆ ಇಸುಬು ಅಕ್ಕ ಚರ್ಮದ್ದು ನಾನಾ ವಿಧದ್ದು ಅದಾವು ಎಲ್ಲ ಸೇರಿನೂ. ನಾವು ಆಯುರ್ವೇದಿಕ್ ಭಾಷೆದೊಳಗೆ ಏನಂದ್ರೆ ಕುಷ್ಠ ಅಂತಾರೆ, ಕುಷ್ಠರೋಗ ಅದು ಚರ್ಮಕ್ಕೆ ಚರ್ಮರೋಗಕ್ಕೆ ಕುಷ್ಠ ಅಂಥೇಳಿ ಅಂದು ಮುಗಿಸ್ಬಿಡ್ತಾರೆ. ಇದಕ್ಕೆ ಒಂದು ಅದ್ಭುತವಾದಂಥ ಮನೆ ಬಂದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಹುಡುಕಿ ತುಂಬಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಿಮ್ಗೆ ನಮ್ಮ ಆಶ್ರಮದ ಉದ್ದೇಶ ಏನೈತೆ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದೇ ನಮ್ಮ ಆಶ್ರಮದ ಮೂಲ ಉದ್ದೇಶ. ಮತ್ತು ಏನಪ್ಪ ಅಂದರೆ ಈ ಹೊಟ್ಟೆಗೆ ಕೊಡೋಕೆ ಓಂಕಾಳ ಅಂತಾರೆ ಅಥವಾ ಅಜವಾನ್ ಅಂತೀವಿ, ಇಲ್ಲ ನಾರ್ತ್ ಕರ್ನಾಟಕದಲ್ಲಿ ಅಜವಾನ್ ಅಂತ, ಸೌತ್ ಕರ್ನಾಟಕದಲ್ಲಿ ಓಂಕಾಳ ಅಂತಾರೆ. ಅದನ್ನು ಅರ್ಧ ಚಮಚ ತೊಗೋಬೇಕು, ಅದಕ್ಕೆ ಸಾವಯವ ಬೆಲ್ಲ ಅರ್ಧ ಚಮಚೆ ಟೇಬಲ್ ಚಮಚೆ, ಅರ್ಧ ಚಮಚ ದೊಡ್ಡ ಚಮಚ ಅಲ್ಲ ಟೇಬಲ್ ಚಮಚೆ ತೊಗೋಬೇಕು. ಅರ್ಧ ಚಮಚೆ ಬೆಲ್ಲ ಅರ್ಧ ಚಮಚೆ ಓಂಕಾಳ ಅಥವಾ ಅಜವಾನ್ ಕಾಳು ತೊಗೊಂಡು ಜಜ್ಜಬೇಕು, ಅದನ್ನು ಜಜ್ಜಿ ಪೌಡರ್ ಮಾಡಿ ಅಥವಾ ಅಜವಾನ್ ಪೌಡರ್ ಇದ್ರೂ ನಡೀತೈತಿ, ಪೌಡರ್ ಅರ್ಧ ಚಮಚೆ ಪೌಡರ್ ಮಾಡಬೇಕು ಹಾಕ್ಕೋಬೇಕು. ಒಂದು ಅರ್ಧ ಚಮಚೆ ಬೆಲ್ಲ ಟೇಬಲ್ ಚಮಚೆ ಬೆಲ್ಲ ಹಾಕಿ ಈ ಗೋರಿ ಥರ ಮಾಡಿಕೊಂಡು ತಿನ್ನೋದು. ಎಷ್ಟು ಹೊತ್ತು ತಿನ್ನಬೇಕು? ಎರಡು ಹೊತ್ತು ತಿನ್ನಬೇಕು. ಇದು ಹೊಟ್ಟೆಗೆ ತೊಗೊಳಕಾಗ್ತದೆ, ಮ್ಯಾಗ ಹಚ್ಚಕ್ಕೆ ಬೇಕಲ್ಲ. ಹಚ್ಚಕ್ಕೆ ಒಂದು ಏನಪ್ಪ ಅಂದರೆ ಒಂದು ಟೀ ಚಮಚೆ ಹಾಕಿದ್ದು ಚಕ್ಕೆ ಪುಡಿ, ದಾಲ್ಚಿನ್ನಿ ಪೌಡ ಚಕ್ಕೆ ಅಂತಾರೆ, ದಾಲ್ಚಿನ್ನಿ ಚಕ್ಕೆ ಪುಡಿ ತೊಗೋಬೇಕು. ಅದಕ್ಕೆ ಏನು ರೀ ಎರಡು ಟೀ ಚಮಚೆ ಆಳ್ತಿ ಜೇನುತುಪ್ಪ ಸೇರಿಸ್ಬೇಕು. ಏನು ಎರಡು ಟೀ ಚಮಚೆ ಆಳ್ತಿ ಚಕ್ಕೆ ಪುಡಿ, ದಾಲ್ಚಿನ್ನಿ ಚಕ್ಕೆ ಪುಡಿ ಎರಡು ಟೀ ಆಗಿರ್ತದೆ, ಎರಡು ಟೀ ಚಮಚೆ ಆಳ್ತಿದು ಜೇನುತುಪ್ಪ ಹಾಕಬೇಕು, ಕಲಿಸಿ ಪೇಸ್ಟ್ ಮಾಡ್ಬೇಕು. ಅದನ್ನು ನಿಮ್ಮ ಗಾಯ ನೋಡ್ಕೊಂಡು ಮಾಡ್ಕೋರಿ, ಬೇಕಾದ್ರೆ ಒಂದು ಚಮಚೆ ಹಾಕೋರಿ, ಅದೊಂದು ಚಮಚೆ ಸಮ ಪ್ರಮಾಣ ಹಾಕೋಬೇಕು. ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಭಾಳ ಇದ್ದರೆ ಎರಡು ಚಮಚೆ ನಾಲ್ಕು ಚಮಚೆ ಹಾಕೋರಿ, ಕಲಿಸಿ ಪೇಸ್ಟ್ ತಯಾರು ಮಾಡಿ ಅಲರ್ಜಿ ಆದ ಭಾಗಕ್ಕೆ, ಚರ್ಮದ ಎಲ್ಲೇ ಅಲರ್ಜಿ ಆಗಿದೆ, ಚರ್ಮ ಯಾವ ಚರ್ಮಕ್ಕೆ ಅಲರ್ಜಿ ಆಗೈತೆ ಆ ಭಾಗಕ್ಕೆ ಹಚ್ಚಬೇಕು. ಇದನ್ನು ಏನು ನಿಮಗೆ ಎರಡು ಹೊತ್ತಾದ್ರೆ ಎರಡು ಹೊತ್ತು ಹಚ್ಚಿರಿ, ಒಂದು ಹೊತ್ತಾದ್ರೆ ಒಂದು ಹೊತ್ತು ಹಚ್ಚಿರಿ, ರಾತ್ರಿ ಹಚ್ಕೊಂಡು ಮಲ್ಕೊಂಬಿಡೋದು, ಬೆಳಗ್ಗೆ ತೊಳ್ಕೊಂಬಿಡ್ತು, ತಣ್ಣೀರು ತೊಳ್ಕೊಂಬಿಡೋದು ಅಷ್ಟೇ. ಇದ್ರ ಜೊತೆಗೆ ನೀವೇನು ಮಾಡ್ಬೇಕು ಅಂದರೆ ಹುರಿದು ಕರಿದು ಪದಾರ್ಥ ಏನು ತಿನ್ನಬಾರ್ದು, ಪಿಜ್ಜಾ ಬರ್ಗರ ತಿನ್ನಬಾರ್ದು, ಮತ್ತು ಇವು ಬದನೆಕಾಯಿ ಹಸಿಮೆಣಸಿನಕಾಯಿ ಟೊಮಾಟೋ ಆಲೂಗಡ್ಡೆ ಇವನ್ನ ತಿನ್ನಬಾರ್ದು, ದಯವಿಟ್ಟು ಬಿಟ್ಟುಬಿಡ್ಬೇಕು. ಬದನೆಕಾಯಿ ಇವನ್ನೆಲ್ಲ ಬಿಟ್ಟುಬಿಡ್ಬೇಕು, ಮತ್ತು ಕುಂಬಳಕಾಯಿ ಇವನ್ನೆಲ್ಲ ಬಿಟ್ಟುಬಿಡ್ಬೇಕು. ಇದು ಔಷಧ ಆಗುತ್ತೆ, ಚಮ ಅಲರ್ಜಿ ಕಡಿಮೆ ಆಗುತ್ತೆ. ಅಲ್ದನ ಸೋಪುಗಳನ್ನು ಮುಟ್ಟಬಾರ್ದು, ಸೋಪನ್ನು ಸೋಪಕಾರ ಸಾಬೂನು ಸಾಬೂನು ಅಂತೀವಲ್ಲ, ಸಾಬೂನು ಒಟ್ಟು ನೀವು ಮೈಗೆ ಟಚ್ ಮಾಡಿಸ್ಬಾರ್ದು. ಬೇಕಾದ ಸೋಪು ಇಲ್ಲ, ಅದು ಬೇಕಾದಂಥ ಅಗದಿ ಅದ್ಬಿಟ್ಟು ಸೋಪ್ ಐತೆ ಬಂದ್ರೂ ಹಚ್ಕೊಬಾರ್ದು, ದಯವಿಟ್ಟು ಅದನ್ನು ಬಿಟ್ಟುಬಿಡ್ರಿ. ಅದರಿಂದ ನನಗೆ ಸ್ಕಿನ್ ಡಿಸೀಸ್ ಬರ್ತೈತೆ. ನೀವು ಸೋಪ್ ಉಪಯೋಗ ಮಾಡಬೇಕು, ಬಟ್ಟೆ ಒಗಿಬೇಕು ಹೆಂಗು ಎದ್ದ ಮತ್ತು ಹಿಂಗೆ ಅಂದ್ರೆ ಹೆಂಗೆ ಅಂತಂದ್ರೆ ಗ್ಲೌಸ್ ಹಾಕೋರಿ, ಪ್ಲಾಸ್ಟಿಕ್ನ ಬಂದವು ಈಗ ಗ್ಲೌಸ್ ಗ್ಲೌಸ್ ಇದರಿಂದ ಹಾಸ್ಪಿಟ್ಲಾಗ ಅಲ್ಲಿ ಉಪಯೋಗ ಮಾಡ್ತಾರಲ್ಲ ಅಂಥದ್ದು ಗ್ಲೌಸ್ ಹಾಕೋರಿ. ಹಾಕೊಂಡು ಸೋಪಿಗೆ ಹತ್ತಿರದ್ದು ಹಚ್ಚಿರಿ, ಬಟ್ಟೆಗೆ ಹತ್ತು ಸೋಪು ಏನಾಗ, ನೀವು ಸೋಪಿನ ವಾಸನೆ ಬೆಳೀತಿರಲ್ಲೋ ನಿಮ್ಮ ಸ್ಕಿನ್ಗೆ ಇಸ್ಕೆಲ್ಲ ಇದು ಅಲರ್ಜಿ ಆಗತ್ತೆ ನೋಡಿ, ಸ್ಕಿನ್ ಅಲರ್ಜಿ ಆಗುತ್ತೆ, ಆಗಿ ಎಕ್ಸಿಮಾ ಆಗುತ್ತೆ, ಚರ್ಮರೋಗ ಬರುತ್ತೆ, ರಿಂಗ್ವಾರ್ಮ್ ಆಗುತ್ತೆ, ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಹುಳಕಡ್ಡಿ ಆಗುತ್ತೆ, ಗಜಕರ್ಣ ಆಗುತ್ತೆ, ಇವೆಲ್ಲ ಹಾಕೋ. ಒಂದು ಇವಕ್ಕಿನ ಮೂರದೊಳಗೆ ಮಲಬದ್ಧತೆ ಆಗುತ್ತೆ, ಮಲಬದ್ಧತೆಗೂ ಈ ಥರ ಆಗುತ್ತೆ. ಅದು ಮಲಬದ್ಧತೆ ಹೇಳೀನಿ ನಿಮಗೆ, ಸಾಕಷ್ಟು ವಿಡಿಯೋ ಮಾಡೀನಿ, ಮಾಡಿಬಿಟ್ಟು ನಿಮಗೆ ನೋಡಿರಿ ವಿಡಿಯೋದಾಗ ನೋಡಿರಿ, ನೋಡಿ ಮಲಬದ್ಧತೆ ಮೊದಲು ಕ್ಲಿಯರ್ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಉಪಯೋಗ ಮಾಡಿದ್ರೆ ಹೊಟ್ಟೆಗೆ ತೊಗೊಳೋದು, ಇದನ್ನು ಪ್ಲಸ್ ಹಚ್ಕೊಳೋದು ಪೇಸ್ಟ್ ಮಾಡಿ ಹಚ್ಚೋದು. ಯಾವಾಗ ಭಾಗಕ್ಕೆ ಎಫೆಕ್ಟೆಡ್ ಏರಿಯಾ ಐತಲ್ಲ ಅದು ಇದಾದಂಥದ್ದು ಬೇರೆ
ಚರ್ಮ ಅಲರ್ಜಿ ಆದಂಥ ವೀರ್ಯ ಐತೆಲ್ಲ ಆ ಭಾಗ ಕಚ್ಕೋಬೇಕು ಮತ್ತು ಅದನ್ನು ಸೇವನೆ ಮಾಡಬೇಕು. ಎರಡು ಹೊತ್ತು ಮಾಡಿದರೆ ಭಾಳ ಒಳ್ಳೆಯದು. ಎರಡು ಹೊತ್ತು ಆಗೋದಿಲ್ಲ ಸೇವನೆ ಮಾಡೋಕೆ ಅಷ್ಟ ಆಗತ್ತಂದ್ರೆ ಎರಡು ಹೊತ್ತು ಸೇವನೆ ಮಾಡಿರಿ, ಒಂದು ಹೊತ್ತು ಹಚ್ಕೊಳ್ರಿ, ರಾತ್ರಿ ಮಲ್ಕೊಂಡು ಹೋಗ್ರಿ, ಇಷ್ಟು ಇಷ್ಟು ಮಾಡಿರಿ. ಮತ್ತು ನಿಮಗೆ ಯಾವುದೇ ಥರದ ಅಡ್ಡ ಪರಿಣಾಮ ಇರಲಿ. ಇವಾಗ ಇದನ್ನು ಎಲ್ಲವೂ ತಿಂತೀರಿ, ತಿನ್ನುವಂಥವು ಹೇಳಿ ನಾನು. ಓಂಕಾಳು ತಿಂತೀರಿ ಹೌದಲ್ಲ, ತಿಂತೀರಿಲ್ಲ ಓಂಕಾಳು ಅಜ್ವಾನ, ಮತ್ತು ಬೆಲ್ಲ ತಿಂತೀರಪ್ಪ, ತಿನ್ನುವ ಎರಡು ಏನು ಪ್ರಾಬ್ಲಮ್ ಇಲ್ಲ. ತಿಂದು ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿ ತಮ್ಮಲ್ಲಿ ಕಡೆ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮದು ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ ಮಾಹಿತಿ ತೊಗೊಂಡು ಬಿಟ್ಟಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು. ಭಿಕ್ಷಕ ಬಾಂಧವರೇ, ವಿಶೇಷ ಸೂಚನೆ, ಈ ಇದೇ ಥರ ಇದೇ ಚಾನಲ್ನಿಂದ ನಾನು ನಿಮಗೆ ಅಥವಾ ಈ ಇದ್ರ ರೈತರಿಗಾಗಿ ಕಾರ್ಯಕ್ರಮದ ಮಾಹಿತಿ ನಿಮಗೆ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತದೆ. ಈ ನಮ್ಮ ಆಶ್ರಮದಿಂದ ಶೀಘ್ರವಾಗಿ ಅಂದರೆ ರೈತರಿಗೆ ಗ್ರೋತ್ ಪರ್ಮಿಟರ್, ಹೆಚ್ಚು ಹೆಚ್ಚು ಬೆಳೆ ಇಳುವರಿಯನ್ನು ಪಡೆಯುವುದು ಹೇಗೆ ಮಾಡುವುದು, ಮನೆಯಲ್ಲೇ ತಯಾರು ಮಾಡಿದಂಥ ಗ್ರೋತ್ ಪ್ರಮೋಟರ್ ಹೇಗೆ ತಯಾರಿಸಬೇಕು, ಮತ್ತು ಕಳೆನಾಶಕ ಕೀಟನಾಶಕಗಳು ಯಾವ ಥರ ಇರಬೇಕು, ಅವರೆಲ್ಲ ವಿವರವಾದ ಸವಿವರವಾದ ಮಾಹಿತಿಗೆ ನೀವು ನಮ್ಮ ನಿರೀಕ್ಷೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.